ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಬಿಂದು ಕೆಬಿ. ನಾನು ಅನ್ ಅಕಾಡೆಮಿ ಚಾನಲಲ್ಲಿ ಎಜುಕೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನೀವು ಅನ್ ಅಕಾಡೆಮಿ ಚಾನಲಲ್ಲಿ ನನ್ನನ್ನು ಫಾಲೋ ಆಗೋದ್ರ ಮುಖಾಂತರ ನಾನು ಈಗಾಗಲೇ ಅಲ್ಲಿ ಪಬ್ಲಿಷ್ ಮಾಡಿರುವಂತಹ ಕನ್ನಡ ವ್ಯಾಕರಣ, ಭಾರತದ ಇತಿಹಾಸ ಮತ್ತು NCERT ಪುಸ್ತಕಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ನಾನು ಟೀಚ್ ಮಾಡ್ತಾ ಇದ್ದೀನಿ. ಅವುಗಳ ಉಪಯೋಗವನ್ನು ನೀವು ಪಡ್ಕೋಬಹುದಾಗಿದೆ. ಮತ್ತು ನಾವು 10ನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕವನ್ನು ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದೀವಿ. ಈಗಾಗಲೇ 2 ಅಧ್ಯಾಯಗಳನ್ನು ಕಂಪ್ಲೀಟ್ ಮಾಡಿದ್ದೀವಿ. ಮತ್ತು 3ನೇ ಅಧ್ಯಾಯದ 3 ಭಾಗಗಳು ಈಗಾಗಲೇ ಆಗಿದೆ. ಇದು 3ನೇ ಅಧ್ಯಾಯದ ಭಾಗ 4 ಆಗಿದೆ. ಭಾಗ 4ಕ್ಕೆ ಈ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಚಾಪ್ಟರ್ ಟೈಟಲ್ ಬಂದು ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಮತ್ತು ನಿಮಗೆ ಅನ್ ಅಕಾಡೆಮಿ ಪ್ಲಸ್ ಮತ್ತು KPSC+ ಕೋರ್ಸಸ್ ಬಗ್ಗೆ ಗೊತ್ತೇ ಇರುತ್ತೆ. ಇವು ಪೇಯ್ಡ್ ಕೋರ್ಸಸ್ ಆಗಿದೆ. ಬೆಸ್ಟ್ ಎಜುಕೇಟರ್ಸ್ ಟೀಚ್ ಮಾಡ್ತಾರೆ. ಮತ್ತು ಲೈವ್ ಸೆಷನ್ಸು, ಡೌಟ್ ಕ್ಲಿಯರಿಂಗ್ ಸೆಷನ್ಸ್ ಇರುತ್ತೆ. ನೀವು ಒಂದು ವೇಳೆ ಈ ಪ್ಲಸ್ ಕೋರ್ಸಸ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂತಿದ್ರೆ ನಾನು ಇಲ್ಲೊಂದು ರೆಫರಲ್ ಕೋಡನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ರೆಫರಲ್ ಕೋಡನ್ನು ಬಳಸಿ ನೀವೇನಾದರೂ ಪ್ಲಸ್ ಕೋರ್ಸಸ್ಗೆ ಸಬ್ಸ್ಕ್ರೈಬ್ ಆಗಿದ್ದೆ ಅದರಲ್ಲಿ ಆ ಫೀಸ್ ಎಷ್ಟಿರುತ್ತೋ ಅದರಲ್ಲಿ 10% ಡಿಸ್ಕೌಂಟನ್ನು ನೀವು ಪಡ್ಕೋಬಹುದಾಗಿದೆ. ಮತ್ತು ನಾವು ಹಿಂದಿನ ಅಧ್ಯಾಯದಲ್ಲಿ ಸಂವಿಧಾನಾತ್ಮಕ ಬೆಳವಣಿಗೆಯ ಬಗ್ಗೆ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ವಿ. ಸಂವಿಧಾನದ ಬೆಳವಣಿಗೆಗೆ ಸಹಕಾರಿಯಾದದ್ದು ಅನೇಕ ಕಾಯ್ದೆಗಳು. ಈ ಕಾಯ್ದೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ. ರೆಗ್ಯುಲೇಟಿಂಗ್ ಕಾಯ್ದೆಯ ಬಗ್ಗೆ, ರೆಗ್ಯುಲೇಟಿಂಗ್ ಕಾಯ್ದೆ ಬರೋದಕ್ಕೆ ಪ್ರಮುಖ ಕಾರಣವೇ ಕಂಪನಿಯಲ್ಲಿದ್ದಂತಹ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರವನ್ನು ತಡೆಯುವಂತಹದ್ದು ಮತ್ತು ಇಲ್ಲಿದ್ದಂತಹ ಕಂಪನಿಯ ಅಧಿಕಾರಿಗಳಿಗೆ ರೆಗ್ಯುಲೇಟ್ ಮಾಡುವಂತಹ ಉದ್ದೇಶದಿಂದ, ಅವರನ್ನು ನಿಯಂತ್ರಣಕ್ಕೆ ಒಳಪಡಿಸಬೇಕು ಅನ್ನುವಂತಹ ಉದ್ದೇಶದಿಂದ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿ ಅನೇಕ ಮುಖ್ಯವಾದಂತಹ ಅಂಶಗಳಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಬಂಗಾಳದ ಗವರ್ನರಾಗಿ ವಾರನ್ ಹೇಸ್ಟಿಂಗ್ಸ್ ನೇಮಕ ಮತ್ತು ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ತುಂಬ ಮುಖ್ಯವಾಗಿರುವಂಥದ್ದು. ಮತ್ತು ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿದ್ದಂತಹ ಕೆಲವೊಂದು ನ್ಯೂನ್ಯತೆಗಳನ್ನು ಸರಿಪಡಿಸುವ ಉದ್ದೇಶದಿಂದ ಪಿಟ್ಸ್ ಇಂಡಿಯಾ ಕಾಯ್ದೆ ಬರುತ್ತೆ. ಪಿಟ್ಸ್ ಇಂಡಿಯಾ ಕಾಯ್ದೆ ಅನೇಕ ಅಂಶಗಳನ್ನು ಒಳಗೊಂಡಿದ್ದರೂ ಸಹ ಅವು ಯಾವುದು ಭಾರತೀಯರ ಹಕ್ಕಾಗಿ ಬಂದಿರುವಂಥದ್ದಲ್ಲ ಅನ್ನುವಂತಹ ಒಂದು ವಾಕ್ಯವನ್ನು ಇದು ಉಲ್ಲೇಖಿಸಿರುತ್ತೆ. ನಂತರ ಚಾರ್ಟರ್ ಕಾಯ್ದೆಗಳು ಬರುತ್ತೆ. ಚಾರ್ಟರ್ ಕಾಯ್ದೆಗಳು ಪ್ರತಿ 20 ವರ್ಷಕ್ಕೊಮ್ಮೆ ಬರುವಂಥದ್ದು. 1793ರಲ್ಲಿ ಪ್ರಾರಂಭ ಆಗುತ್ತೆ. ನಂತರ 1813, 1833 ಮತ್ತು 1853ರಲ್ಲಿ ಚಾರ್ಟರ್ ಕಾಯ್ದೆಗಳು ಜಾರಿಗೆ ಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ನಾವು 1813 ಮತ್ತು 1853ರ ಕಾಯ್ದೆಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. 1813ರ ಕಾಯ್ದೆಯ ಪ್ರಕಾರ ಕ್ರೈಸ್ತ ಮಿಷನರಿಗಳು ಭಾರತಕ್ಕೆ ಬರುತ್ತೆ. ಕ್ರೈಸ್ತ ಮಿಷನರಿಗಳು ಬಂದ ನಂತರ ಕ್ರೈಸ್ತ ಧರ್ಮದ ಪ್ರಚಾರ ಮತ್ತು ಆಧುನಿಕ ಶಿಕ್ಷಣದ ಆರಂಭ ಅನ್ನೋದು ಆಗುತ್ತೆ. ನಂತರ 1853ರ ಕಾಯ್ದೆಯ ನಂತರ ಈ ಕಾಯ್ದೆಯ ಪ್ರಕಾರ 1853ರ ಕಾಯ್ದೆಯ ಪ್ರಕಾರ ಕಂಪನಿ ಮಾತ್ರ ಅಲ್ದಿರ ಇತರೆ ಯಾರು ಭಾರತದಲ್ಲಿ ವ್ಯಾಪಾರ ಮಾಡಬೇಕು ಅಂತ ಯಾರು ಪ್ರಯತ್ನವನ್ನು ಮಾಡ್ತಿರ್ತಾರೋ ಅಂಥವರಿಗೆ ಪರವಾನಗಿ ಅಥವಾ ಅನುಮತಿಯನ್ನು ನೀಡುವಂಥದ್ದು 1833ರ ಕಾಯ್ದೆಯಲ್ಲಿ ಆಗುವಂಥದ್ದು. ಮತ್ತು 1853ರ ಕಾಯ್ದೆ ಕೂಡ ಪ್ರಮುಖವಾಗಿರುವಂಥದ್ದು. ಯಾಕೆ ಅಂದರೆ UPSC ಈಗ ಕಂಡಕ್ಟ್ ಮಾಡ್ತಾ ಇರುವಂತಹ ಎಕ್ಸಾಮ್ ಇಂಡಿಯನ್ ಸಿವಿಲ್ ಸರ್ವೀಸಸ್. ಈ ಇಂಡಿಯನ್ ಸಿವಿಲ್ ಸರ್ವೀಸಸ್ ಎಕ್ಸಾಮ್ ಭಾರತೀಯರು ಕೂಡ ಬರೆಯಬಹುದು ಅಂತ ಉಲ್ಲೇಖ ಮಾಡಿದ್ದು 1853ರ ಕಾಯ್ದೆ. ಮೆಕಾಲೆ ಕಮಿಟಿ ಏನಿರುತ್ತೆ, ಈ ಮೆಕಾಲೆ ಕಮಿಟಿಯನ್ನು ಅಕ್ಸೆಪ್ಟ್ ಮಾಡಿ 1853ರ ನಂತರ ಇಂಡಿಯನ್ ಸಿವಿಲ್ ಸರ್ವಿಸ್ ಎಕ್ಸಾಮನ್ನು ಭಾರತೀಯರು ಬರೆಯಬಹುದು ಅನ್ನುವಂತಹ ತೀರ್ಮಾನಕ್ಕೆ ಬರ್ತಾರೆ 1853ರ ಕಾಯ್ದೆ. ನಂತರ ಭಾರತ ಸರ್ಕಾರದ ಕಾಯ್ದೆ. ಈ ಕಾಯ್ದೆಯ ಬಗ್ಗೆ ಚರ್ಚೆ ಮಾಡೋದಕ್ಕಿಂತ ಮೊದಲು ಈ ಕಾಯ್ದೆ ಬರೋದಕ್ಕೆ ಪ್ರಮುಖ ಕಾರಣ ಏನು ಅಂದರೆ ಭಾರತೀಯರು ಬ್ರಿಟಿಷ್ ಸರ್ಕಾರದ ವಿರುದ್ಧ ತಿರುಗುಬಿದ್ದದ್ದು. ಬಂಡೇಳ್ತಾರೆ ಯಾವುದರಲ್ಲಿ ಅಂದರೆ ಸಿಪಾಯಿ ದಂಗೆ ಅಂತ ಬ್ರಿಟಿಷರು ಕರೀತಾರೆ. ಆದರೆ ನಾವು ಇದನ್ನು ಹೆಮ್ಮೆಯಿಂದ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ 1857ರಲ್ಲಿ ನಡೆಯುತ್ತೆ. ಇದು ಬ್ರಿಟಿಷರಲ್ಲಿ ಭಾರತೀಯರನ್ನ ಕಂಡ್ರೇ ಭಯ ಪಡುವಂತೆ ಅಥವಾ ನಡುಕವನ್ನು ಉಂಟು ಮಾಡಿರುತ್ತೆ. 1857ರ ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಬಂದಿರುವಂತಹ ಕಾಯ್ದೆ ಭಾರತ ಸರ್ಕಾರದ ಕಾಯ್ದೆ. ಭಾರತ ಸರ್ಕಾರದ ಕಾಯ್ದೆ ಅಂತ ಯಾಕೆ ಕರೀತಾರೆ ಅಂದರೆ ನವೆಂಬರ್ 1, 1858ರಲ್ಲಿ ಬ್ರಿಟಿಷ್ ರಾಣಿ ವಿಕ್ಟೋರಿಯಾ ತಮ್ಮ ಆಡಳಿತದ ಅವಧಿಯಲ್ಲಿ ಭಾರತದ ಎಲ್ಲ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸ್ತೀವಿ ಎನ್ನುವಂತಹ ಘೋಷಣೆಯನ್ನು ಮಾಡಿ ಈ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಅದಕ್ಕೋಸ್ಕರನೇ ಇದನ್ನು ಭಾರತ ಸರ್ಕಾರದ ಕಾಯ್ದೆ ಅಂತ ಕರೀತಾರೆ.
ಮತ್ತು ನಾವು 1833 ಕಾಯ್ದೆಯ ಪ್ರಕಾರ ನಾವು ಡಿಸ್ಕಸ್ ಮಾಡಿದ್ದೆ. ಅದರಲ್ಲಿ ಗವರ್ನರ್ ಜನರಲ್ನ ಭಾರತದ ಗವರ್ನರ್ ಜನರಲ್ ಅಂತ ಕರೀತಾ ಇರ್ತಾರೆ. ಈ ಕಾಯ್ದೆಯ ಪ್ರಕಾರ, ಭಾರತ ಸರ್ಕಾರದ ಕಾಯ್ದೆಯ ಪ್ರಕಾರ, ಗವರ್ನರ್ ಜನರಲ್ನ ವೈಸ್ರಾಯ್ ಅಂತ ಕರೀತಾರೆ. ವೈಸ್ರಾಯ್ ಆಗಿ ಯಾರನ್ನ ನೇಮಕ ಮಾಡ್ತಾರೆ ಅಂದರೆ ಲಾರ್ಡ್ ಕ್ಯಾನಿಂಗ್ ಅವರನ್ನು ವೈಸ್ರಾಯ್ ಆಗಿ ನೇಮಕ ಮಾಡ್ತಾರೆ. ಮತ್ತು ವೈಸ್ರಾಯ್ ಜೊತೆಗೆ ಇನ್ನೊಂದು ಹುದ್ದೆಯ ಸೃಷ್ಟಿ ಅನ್ನೋದಾಗುತ್ತೆ. ಆ ಹುದ್ದೆ ಯಾವುದು ಅಂದರೆ ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾ. ಈ ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾ ಅನ್ನುವಂತಹ ಹೊಸ ಸ್ಥಾನವನ್ನು ಸೃಷ್ಟಿ ಮಾಡಿ ಒಂದು ಮಂಡಳಿಯನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. 15 ಸದಸ್ಯರನ್ನು ಒಳಗೊಂಡಂತಹ ಭಾರತ ಮಂಡಳಿ ಅಥವಾ ಕೌನ್ಸಿಲ್ ಆಫ್ ಇಂಡಿಯಾ ಅನ್ನೋದು, ಈ ಸಮಿತಿ ಅನ್ನೋದು ಅಸ್ತಿತ್ವಕ್ಕೆ ಬರುತ್ತೆ. ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾ ಈತನ ವೃತ್ತಿ ಏನು ಅಂದರೆ, ಈತ ಬ್ರಿಟಿಷ್ ಮಂತ್ರಿಮಂಡಲದ ಸದಸ್ಯರಾಗಿರ್ತಾರೆ. ಮತ್ತು ಭಾರತದ ಆಡಳಿತವನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿಯನ್ನು ಕೂಡ ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾ ಹೊಂದಿರ್ತಾರೆ. ಮತ್ತು 1861 ಭಾರತೀಯ ಪರಿಷತ್ ಕಾಯ್ದೆ, ಇದು ತುಂಬ ಮುಖ್ಯವಾಗಿರುವಂತಹ ಕಾಯ್ದೆಯಾಗಿದೆ. 1861 ಭಾರತೀಯ ಪರಿಷತ್ ಕಾಯ್ದೆ, ಯಾಕೆ ಅಂದರೆ ಭಾರತೀಯರಿಗೆ ಶಾಸನ ರೂಪಿಸುವ ಪ್ರಕ್ರಿಯೆಯಲ್ಲಿ ಸ್ಥಾನವನ್ನು ನೀಡಿದ್ದು ಮೊಟ್ಟ ಮೊದಲ ಬಾರಿಗೆ ಈ ಕಾಯ್ದೆಯ ಅನ್ವಯ. ಮತ್ತು ವೈಸ್ರಾಯ್ ಕೌನ್ಸಿಲ್ಗೆ ಭಾರತೀಯರನ್ನು ಅಧಿಕಾರೇತರ ಸದಸ್ಯರನ್ನಾಗಿ ನೇಮಕ ಮಾಡ್ತಾರೆ. ಬ್ರಿಟಿಷರ ಬಗ್ಗೆ ಭಾರತೀಯರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇದನ್ನೇ ಇಂಗ್ಲೀಷ್ನಲ್ಲಿ ಪಾಲಿಸಿ ಆಫ್ ಅಸರ್ಷನ್ ಅಂತ ಕರೀತಾರೆ. ಮತ್ತು ತುರ್ತು ಸಂದರ್ಭದಲ್ಲಿ, ತುರ್ತು ಸಂದರ್ಭ ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ, ಸುಗ್ರೀವಾಜ್ಞೆ ಹೊರಡಿಸುವ ಅಧಿಕಾರವನ್ನು ಗವರ್ನರ್ ಜನರಲ್ಗೆ ನೀಡ್ತಾರೆ. ಇದು 1861 ಭಾರತೀಯ ಪರಿಷತ್ ಕಾಯ್ದೆ. ಮತ್ತು 1892 ಭಾರತೀಯ ಪರಿಷತ್ ಕಾಯ್ದೆ, ಈ ಕಾಯ್ದೆಯ ಅನ್ವಯ ಭಾರತೀಯರಿಗೆ ಶಾಸನಸಭೆಯಲ್ಲಿ ಈಗಾಗಲೇ ಸ್ಥಾನವನ್ನು ನೀಡಿರ್ತಾರೆ, ಆದರೆ ಅದರ ಪ್ರಾತಿನಿಧ್ಯವನ್ನು ಮತ್ತಷ್ಟು ವಿಸ್ತಾರ ಮಾಡಿದ್ದು 1892 ಈ ಭಾರತೀಯ ಪರಿಷತ್ ಕಾಯ್ದೆ. ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಗಳಿಗೆ ಹೆಚ್ಚಿನ ಸದಸ್ಯರನ್ನು ನೇಮಕ ಮಾಡ್ತಾರೆ. ಶಾಸನಸಭೆಯ ಅಥವಾ ಲೆಜಿಸ್ಲೇಟಿವ್ ಕೌನ್ಸಿಲ್ನ ಅಧಿಕಾರವನ್ನು ಹೆಚ್ಚು ಮಾಡಿ ಅವುಗಳಲ್ಲಿ ಬಜೆಟ್ ಬಗ್ಗೆ ಚರ್ಚಿಸುವ ಅಧಿಕಾರವನ್ನು ಕೂಡ ಈ ಕಾಯ್ದೆಯ ಅನ್ವಯ ನೀಡ್ತಾರೆ. ಮತ್ತು 6 ದಿನಗಳ ಮುಂಚೆನೆ ಮುನ್ಸೂಚನೆ ನೀಡಿ ಸಾರ್ವಜನಿಕ ಆಸಕ್ತಿಗಳ ವಿಷಯಗಳ ಬಗ್ಗೆ ಪ್ರಶ್ನಿಸುವ ಹಕ್ಕನ್ನು ಕೂಡ ಭಾರತೀಯರಿಗೆ ನೀಡ್ತಾರೆ. ಇದು 1892 ಭಾರತೀಯ ಪರಿಷತ್ ಕಾಯ್ದೆಯ ಬಗ್ಗೆ. ಮತ್ತು 1909 ಭಾರತೀಯ ಪರಿಷತ್ ಕಾಯ್ದೆ, ಇದನ್ನು ಮಿಂಟೋ ಮಾರ್ಲೆ ಕಾಯ್ದೆ ಅಂತ ಕೂಡ ಕರೀತಾರೆ. ಈ ಕಾಯ್ದೆಯನ್ನು 1909 ಭಾರತೀಯ ಪರಿಷತ್ ಕಾಯ್ದೆಯನ್ನು ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತ ಕೂಡ ಕರೀತಾರೆ. ಮಿಂಟೋ ಅಂದರೆ ಏನು, ಮಾರ್ಲೆ ಅಂದರೆ ಏನು? ಲಾರ್ಡ್ ಮಿಂಟೋ ಅನ್ನೋರು ಆಗಿನ ಭಾರತದ ವೈಸ್ರಾಯ್ ಆಗಿರ್ತಾರೆ. ಮಿಂಟೋ ಅಂದರೆ ಭಾರತದ ವೈಸ್ರಾಯ್ನ ಹೆಸರು. ಮತ್ತು ಮಾರ್ಲೆ ಅನ್ನೋದು ಕೂಡ ಒಬ್ಬ ವ್ಯಕ್ತಿಯ ಹೆಸರು. ಮಾರ್ಲೆ ಆಗಿನ ಭಾರತದ ಸೆಕ್ರೆಟರಿ ಆಫ್ ಸ್ಟೇಟ್ ಆಗಿರ್ತಾರೆ. ವೈಸ್ರಾಯ್ ಹೆಸರು ಮತ್ತು ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾ ಇವರ ಹೆಸರನ್ನು ಜಾಯಿನ್ ಮಾಡಿ ಈ ಕಾಯ್ದೆಯನ್ನು ಮಿಂಟೋ ಮಾರ್ಲೆ ಸುಧಾರಣಾ ಕಾಯ್ದೆ ಅಂತ ಕರೀತಾರೆ. ಭಾರತೀಯರು ನಮ್ಮ ಮೇಲೆ ಆಡಳಿತವನ್ನು ನಡೆಸಬೇಕಾದ್ರೆ ಅವರು ಬಳಸ್ತಾ ಇದ್ದಂತಹ ಒಂದು ಸೂತ್ರ ಏನು ಅಂದರೆ, ಒಂದು ನೀತಿ ಏನು ಅಂದರೆ, ಒಡೆದು ಆಳುವ ನೀತಿ. ಈ ಒಡೆದು ಆಳುವ ನೀತಿಯನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದ್ದು ಈ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ನಮ್ಮ ಭಾರತೀಯರನ್ನು ಒಡೆದು ಆಳುವ ನೀತಿ ಅನ್ನೋದು ಜಾರಿಗೆ ತಂದದ್ದು ಮಿಂಟೋ ಮಾರ್ಲೆ ಕಾಯ್ದೆ ಅಂತಲೇ ಹೇಳ್ಬೋದು. ಈ ಸಂದರ್ಭದಲ್ಲಿ ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯವನ್ನು ನೀಡುವಂತಹ ಒಂದು ಪ್ರತ್ಯೇಕ ಮತಗಟ್ಟೆಯ ವ್ಯವಸ್ಥೆಯನ್ನು ಜಾರಿಗೆ ತರ್ತಾರೆ. ಹಿಂದೂ ಮುಸ್ಲಿಂ ಅಂತ ಒಡೆಯುವಂತಹ ಒಂದು ಪ್ರಕ್ರಿಯೆ ಅನ್ನೋದು ಈ ಸಂದರ್ಭದಲ್ಲಿ ಪ್ರಾರಂಭ ಆಗುತ್ತೆ. ಪ್ರಾಂತ್ಯಗಳಲ್ಲೂ ಶಾಸನಸಭೆಗಳ ಸದಸ್ಯರ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾರೆ. ಮೊದಲ ಬಾರಿಗೆ ಚುನಾವಣೆ ಮೂಲಕ ಶಾಸನಸಭೆಗೆ ಆಯ್ಕೆಯಾಗಲು ಅವಕಾಶ ನೀಡ್ತಾರೆ. ಆದರೆ ನಮ್ಮನ್ನು ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿ ಅಂಡರ್, ನಮ್ಮನ್ನು ಡಿವೈಡ್ ಮಾಡೋದಕ್ಕೆ ಈ ಕಾಯ್ದೆ ಎಡೆ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ನಂತರ ಬಂದ ಕಾಯ್ದೆ 1913 ಭಾರತೀಯ ಸರ್ಕಾರದ ಕಾಯ್ದೆ. ಮೊದಲು ಅವರು ಹಿಂದೂ ಮುಸ್ಲಿಮರನ್ನಾಗಿ ನಮ್ಮನ್ನು ಡಿವೈಡ್ ಮಾಡಿದರು, ಈಗ ಅದನ್ನು ಇನ್ನೂ ವಿಸ್ತರಣೆ ಮಾಡಿಕೊಳ್ತಾರೆ. ಅಂದರೆ ಪ್ರತ್ಯೇಕ ಮತಗಟ್ಟೆಗಳನ್ನು ಏನು ಜಾರಿಗೆ ತರ್ತಾರೆ ಅದು ಪ್ರತಿಯೊಬ್ಬರಿಗೂ ಬೇರೆ ಬೇರೆ ರೀತಿಯಾಗಿ, ಅಂದರೆ ನಮ್ಮನ್ನು ವಿವಿಧ ಪಂಗಡಗಳು ಮತ್ತು ವಿವಿಧ ಧರ್ಮಗಳ ಅಂಡರು ನಮ್ಮನ್ನು ಡಿವೈಡ್ ಮಾಡುವಂಥದ್ದನ್ನು ಇನ್ನೂ ಹೆಚ್ಚು ಮಾಡುವಂತಹ ಕಾಯ್ದೆ 1919 ಭಾರತೀಯ ಸರ್ಕಾರದ ಕಾಯ್ದೆ. ಇದನ್ನು
ಮಾಂಟೆಗೋ ಚೆಮ್ಸ್ಫರ್ಡ್ ಸುಧಾರಣಾ ಕಾಯ್ದೆ ಅಂತ ಕರೀತಾರೆ. ಇಲ್ಲೂ ಅಷ್ಟೇ, ಮಾಂಟೆಗೋ ಮತ್ತು ಚೆಮ್ಸ್ಫರ್ಡ್ ಅನ್ನುವಂಥದ್ದು ಆಗಿನ ವೈಸ್ರಾಯ್ ಮತ್ತು ಸೆಕ್ರೆಟರಿ ಆಫ್ ಸ್ಟೇಟ್ ಫಾರ್ ಇಂಡಿಯಾ ಅವರ ಹೆಸರುಗಳಾಗಿವೆ. ಮೊದಲನೇ ಮಹಾಯುದ್ಧದಲ್ಲಿ ಭಾರತೀಯರನ್ನು ಬಳಸ್ಕೊಂಡಿರ್ತಾರೆ. ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಭಾರತೀಯರನ್ನು ಕೂಡ ಯುದ್ಧದಲ್ಲಿ ಭಾಗವಹಿಸುವಂತೆ ಮಾಡುವಂತಹ ಉದ್ದೇಶದಿಂದ ಈಗಾಗಲೇ 1914 1918 ಮೊದಲ ವಿಶ್ವಯುದ್ಧ ನಡೆದಾಗಿರುತ್ತೆ. ಅದರಲ್ಲಿ ಭಾರತೀಯರನ್ನು ಬಳಸ್ಕೊಂಡಿರ್ತಾರೆ. ಅದರಿಂದ ನೀವು ನಮಗೆ ಸಹಾಯ ಮಾಡಿದ್ದೀರಾ, ಅದಕ್ಕೋಸ್ಕರ ನಿಮಗೋಸ್ಕರ ನಾವೇನಾದರೂ ಮಾಡಬೇಕು, ಅದಕ್ಕೋಸ್ಕರ ನಾವು ಈ ಕಾಯ್ದೆಯನ್ನು ತರ್ತಾ ಇದ್ದೀವಿ ಅನ್ನುವಂತಹ ಮಾತಿನಲ್ಲಿ 1919 ಭಾರತೀಯ ಸರ್ಕಾರದ ಕಾಯ್ದೆಯನ್ನು ಜಾರಿಗೊಳಿಸ್ತಾರೆ. ಮಾಂಟೆಗೋ ಅವರು ಒಂದು ಸ್ಟೇಟ್ಮೆಂಟನ್ನು ನೀಡ್ತಾರೆ. ಅದೇನು ಅಂದರೆ, ಭಾರತೀಯರಿಗೆ ಒಂದೇ ಸಲ ಸ್ವಾತಂತ್ರ್ಯವನ್ನು ನೀಡಿದ್ರೆ, ಒಂದೇ ಸಲ ಸಂವಿಧಾನವನ್ನು ನೀಡಿದ್ರೆ ಆಗೋದಿಲ್ಲ, ನಾವು ಭಾರತೀಯರಿಗೆ ಹಂತ ಹಂತವಾಗಿ ಜವಾಬ್ದಾರಿ ಸರ್ಕಾರವನ್ನು ನೀಡ್ತೀವಿ ಅನ್ನುವಂತಹ ಒಂದು ಘೋಷಣೆಯೊಂದಿಗೆ ಈ ಕಾಯ್ದೆ ಜಾರಿಗೆ ಬರುತ್ತೆ. ಕೇಂದ್ರದಲ್ಲಿ ದ್ವಿಸದನ ಶಾಸಕಾಂಗ ರಚನೆಗೆ ಅವಕಾಶ ನೀಡ್ತಾರೆ. ಅವು ಶಾಸಕಾಂಗ ಸಭೆ ಮತ್ತು ರಾಜ್ಯಗಳ ಪರಿಷತ್ ಅಂತ ನಮ್ಮ ಪ್ರಾಂತೀಯ ಸರ್ಕಾರಗಳಲ್ಲೂ ಕೂಡ ಈ ದ್ವಿಸದನ ಶಾಸಕಾಂಗ ಅನ್ನೋದು ಬರುತ್ತೆ. ಪ್ರಾಂತ್ಯಗಳಲ್ಲಿ ದ್ವಿ ಸರ್ಕಾರ ಅಥವಾ ಡಯಾರ್ಚಿ ಪದ್ಧತಿಗೆ ಆದ್ಯತೆಯನ್ನು ನೀಡ್ತಾರೆ. ಭಾರತಕ್ಕೆ ಒಬ್ಬ ಹೈ ಕಮಿಷನರನ್ನು ಕೂಡ ನೇಮಕ ಮಾಡ್ತಾರೆ. ಮತ್ತು ಸ್ವಯಂ ಆಡಳಿತ ಸಂಸ್ಥೆಗಳಿಗೆ, ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸಂಸ್ಥೆಗಳ ಅಭಿವೃದ್ಧಿಗೆ ಭರವಸೆಯನ್ನು ನೀಡ್ತಾರೆ. ಕೇಂದ್ರದ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟನ್ನು ಬೇರ್ಪಡಿಸ್ತಾರೆ. ಮತ್ತು ಪ್ರತ್ಯೇಕ ಮತದಾನ ಅಥವಾ ಪ್ರತ್ಯೇಕ ಚುನಾವಣಾ ಮತಗಟ್ಟೆಗಳೇನಿರುತ್ತೆ ಅದು ಮುಸ್ಲಿಂ, ಆಂಗ್ಲೋ ಭಾರತೀಯರು ಮತ್ತು ಯುರೋಪಿಯನ್ನರಿಗೆ ಕೂಡ ವಿಸ್ತರಿಸ್ತಾರೆ. ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನು ಇನ್ನೂ ಹೆಚ್ಚು ಮಾಡ್ತಾರೆ ಅಂತಲೇ ಹೇಳ್ಬೋದು 1919 ಭಾರತೀಯ ಪರಿಷತ್ ಕಾಯ್ದೆಯ ಅಂಡರ್. ಮತ್ತು 1935 ಭಾರತದ ಸರ್ಕಾರದ ಕಾಯ್ದೆ, ಇದು ತುಂಬ ಮುಖ್ಯವಾಗಿರುವಂಥದ್ದು. ಯಾಕೆ ಅಂದರೆ, ಭಾರತದ ಸಂವಿಧಾನ ರಚನೆಗೆ ಈ ಕಾಯ್ದೆಯೇ ಬುನಾದಿ ಅಂತ ಹೇಳ್ಬೋದು. ಸುಮಾರು 70% ಭಾಗವನ್ನು ನಾವು 1935 ಕಾಯ್ದೆಯಿಂದ ತಗೊಂಡಿದ್ದೀವಿ. ಈ ಕಾಯ್ದೆಯ ಬಹುತೇಕ ಅಂಶಗಳನ್ನು ನಾವು ನಮ್ಮ ಸಂವಿಧಾನದಲ್ಲಿ ರಚನೆ ಮಾಡಿಕೊಂಡಿರೋದ್ರಿಂದ, ನಮ್ಮ ಸಂವಿಧಾನದಲ್ಲಿ ಬಳಸ್ಕೊಂಡಿರೋದ್ರಿಂದ ಈ ಕಾಯ್ದೆಯನ್ನು 1935 ಭಾರತ ಸರ್ಕಾರದ ಕಾಯ್ದೆಯನ್ನು ಭಾರತದ ಸಂವಿಧಾನದ ಬುನಾದಿ ಅಂತ ಕೂಡ ಹೇಳ್ತೀವಿ. ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಡಯಾರ್ಚಿಯನ್ನು ಸ್ಥಾಪನೆ ಮಾಡ್ತಾರೆ. ಮತ್ತು ಭಾರತದ ಸೆಂಟ್ರಲ್ ಬ್ಯಾಂಕ್ ಆಗಿರುವಂತಹ ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಗೆ ಈ ಕಾಯ್ದೆ ಅವಕಾಶ ಮಾಡಿಕೊಡುತ್ತೆ. ಮತ್ತು ಪ್ರಾಂತ್ಯಗಳಲ್ಲಿ ಕೂಡ ದ್ವಿ ಸರ್ಕಾರ ಪದ್ಧತಿಯನ್ನು ರದ್ದುಗೊಳಿಸಿ ಪ್ರಾಂತ್ಯಗಳಿಗೆ ಸ್ವಾಯತ್ತತೆಯನ್ನು ನೀಡ್ತಾರೆ. ಮತ್ತು ಈಗ ನಮಗೆ ಸುಪ್ರೀಂ ಕೋರ್ಟ್ ಒಂದೇ ಇತ್ತು, ಆದರೆ 1935 ಭಾರತ ಸರ್ಕಾರದ ಕಾಯ್ದೆಯ ಅನ್ವಯ ಫೆಡರಲ್ ಕೋರ್ಟ್ ಅಂದರೆ ಪ್ರತಿಯೊಂದು ರಾಜ್ಯಕ್ಕೂ ಒಂದೊಂದು ಕೋರ್ಟ್, ಅದನ್ನೇ ನಾವು ಹೈಕೋರ್ಟ್ ಅಂತ ಏನು ಕರಿತೀವಿ, ಈ ಹೈಕೋರ್ಟ್ ಸ್ಥಾಪನೆಯಾಗಿದ್ದು ಈ ಕಾಯ್ದೆಯ ಅನ್ವಯ. ಥ್ಯಾಂಕ್ ಯು, ಧನ್ಯವಾದಗಳು. ನಿಮಗೆ ಲೆಸನ್ಸ್ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನೀವು ಶೇರ್ ಮಾಡೋದ್ರ ಮುಖಾಂತರ ತುಂಬ ಜನರು ಇವುಗಳ ಉಪಯೋಗವನ್ನು ಪಡ್ಕೊಳ್ಳೋ ಥರ ನೀವು ಮಾಡ್ಬೋದು. ಥ್ಯಾಂಕ್ ಯು, ಧನ್ಯವಾದಗಳು. ನೋಡ್ತಾ ಇರಿ, ಇಲ್ಲಿಗೆ 3rd ಚಾಪ್ಟರ್ ಕಂಪ್ಲೀಟ್ ಆಯಿತು. ನಾವು ಮುಂದಿನ ಲೆಸನ್ನಲ್ಲಿ 4th ಚಾಪ್ಟರ್ ಬಗ್ಗೆ ಡಿಸ್ಕಸ್ ಮಾಡೋಣ. ಥ್ಯಾಂಕ್ ಯು, ಕೀಪ್ ವಾಚಿಂಗ್.